ರೌಡಿ ಭಾರಿ ಗುಡಿ. ನೀವು ಹೇಳಿದಾಗೆ ಆ ಪಡವಿಕಾರಿ ಧರ್ಮರಾಜ್ ಬಾಳೆತೋಟ ಕತ್ತರಿಸಿ ಬಂದೆ. ಶಪಾಷ್ ಪರಿಗಣಿ, ಶಪಾಷ್. ಮೆಚ್ಚಿದ ನಿನ್ನ ಶೂರತನ. ಇನ್ನು ಮುಂದೆ ಆಸಬೇಕು ನಮ್ಮ ವೈರಿಗಳ ರುಂಡ. ಓಕೆ ಬಾಸ್, ಓಕೆ. ಗಂಡುಗಲಿ ಪುಂಡ ಹುಲಿಯಾಗಿ ನಮ್ಮ ವೈರಿಗಳನ್ನು ಹಾರಿಸಿ ಈ ಭೂಮಂಡಲ ಅಲ್ಲ. ಚಂದಟ ತೆಗಿದಲ್ರಿಪ್ಪ. ಸಿಗರೇಟ್ ಹೋಗೋದು ನಾದಿ ಬಿಡುದು. ಯಾಕಂದ್ರ ನಾವು ಮಾಡಿದ್ದ ಮಜಾ ಸಜ್ಜ. ನೀವು ವಿಡಿಯೋ ಮಾಡ್ತಾ ಹಂಗದ. ನಮಸ್ಕಾರ ಗೌಡ್ರೆ, ನಮಸ್ಕಾರ. ಮೈಕೇನಾರು ಮಾಡ್ಬೋದು. ಬಾ ಗಜೇಂದ್ರ, ಬಾ. ಮತ್ತೆ ನಾವು ಹಂಚೋಕಿ ಸಂಜೆ ಮನೆಗೆ ಬಂದಿರುವೆ. ಛೇ, ಹಾಗೇನಿಲ್ಲ ಗೌಡ್ರೆ. ನಿಮ್ಮ ಆಳು ಮಕ್ಕಳು ನಮ್ಮ ಬಾಳೆ ತೋಟವನ್ನ ಹಾಳು ಮಾಡಿದ್ದಾರೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳ ಗೌಡ್ರೆ. ಪರಿಹಾರ ನಿನ್ನ ಅಂತ ಪರದೇಶಿಗಳಿಗೆ ಈ ಸಹಕಾರ ಕೊಡಲು ಪರಿಹಾರ. ನಾಳೆ ನೀ ಸತ್ತ ಮೇಲೆ ಆ ಸರ್ಕಾರ ಕೊಡುತ್ತೆ ನಿನಗೆ ಪರಿಹಾರ. ಸರ್ಕಾರ ಇಡೀ ಸರ್ಕಾರವನ್ನು ನಡೆಸುವ ಸರ್ದಾರವನ್ನು ನಿನ್ನ ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ಬಡವರಿಗೆ ಸೇರಬೇಕಾದ ಪರಿಹಾರಧನವನ್ನು ನೀನೊಬ್ಬನೇ ಕೈಗೆತ್ತಿಕೊಂಡು ನಡೆಯುತ್ತಿರುವಾಗ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕು ಪರಿಹಾರ? ಸುಮ್ಮನೆ ನಮ್ಮ ಬೆಳೆ ಹಾನಿಗೆ ಪರಿಹಾರ ಕೊಟ್ಟು ಬಿಡು. ಮುಂದೆ ನಡೆಕೋ ನಿನ್ನ ಜೀವನದ ಗತಿ. ಜೀವನದ ಗತಿ ಜೀವನದ ಆಸೆಗೆ ಬೇಸಿ ಜೀವನ ಸಾಗಿಸುವ ಸಾಹುಕಾರ ನಾನಲ್ಲಲೇ ಗಜೇಂದ್ರ. ಜೋರೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಟನನ್ನು ಸೋಲಿಸಿ ನೀ ಜಯ ಸಾಧಿಸಿದರೆ ನೋಡಿಕೊಂಡು ಸುಮ್ಮನಿರ್ತದೆ. ಅದೇ ಸೇರಿಗಾಗಿ ನಿನ್ನ ಬಾಳೆ ತೋಟವನ್ನು ಕತ್ತರಿಸಿದ ಹಾಗೆ ನಿನ್ನನ್ನು ಕತ್ತರಿಸುವ ಕಲಾನಾಯಕ ನಾನಾಗುತ್ತೇನೆ. ಎಚ್ಚರ, ನನಗೆ ಎಚ್ಚರ ಹೇಳುವ ಹುಚ್ಚು ಗೌಡ. ನೀನೊಬ್ಬ ದೊಡ್ಡ ಸೌಕರ್ಯ ಎಂದು ತಿಳಿದು ಸಲಾಂ ಹೊಡೆದು ಸೋತು ಹೋಗುವ ಜಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸುವ ಕಳನಾಯಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರು ಉಂಡ ಹರಿಸುವ ಉಂಡವನಿಯು ನೀನು. ಎಚ್ಚರ, ಎಚ್ಚರ, ನಮಗೆ ಎಚ್ಚರ ಇಟ್ಟು ಸಾಕು ಗಜೇಂದ್ರ. ಹುಲಿಯದ್ದು ಹುಚ್ಚರಂತೆ ಎಚ್ಚರ ಮಾತಾಡಿದರೆ ನನ್ನ ಮಚ್ಚಿನಿಂದ ಕೊಚ್ಚ ಹಾಕಿದರೆ ಕಳಚಿ ಬೀಳುವುದು ನಿನ್ನ ದೇಹ. ಸಾಹುಕಾರನ ಕೈಯಲ್ಲೇ ನೀನೇ ಸರ್ವರನ್ನು ತಿಳಿದುಕೊಂಡು ಸವಾಲು ಹಾಕಿದರೆ ಪುಂಡವಳಿಂದ ರುಂಡ ಅನ್ನೋದು ಖಂಡಿತ. ಪುಂಡ ಹುಲಿ ಪುಂಡ ಹುಲಿ ಎಂದು ಗಂಟುಗಡಿಲಿ ತೋರಿಸಿದರೆ ಶಂಕರಂತೆ ಓಡಿ ಹೋಗುತ್ತೆ ಅಂದುಕೊಂಡೇನೋ ಬಂಡ ಬಡ್ಡಿ ಮಗನೇ. ನಿನ್ನ ಎದೆಗೆ ಗುಂಡು ಹಾಕು ಗಂಡುಗಲಿ ನಾನಾಗುತ್ತೇನೆ. ಏನುಗ ಹಿಂಡು ಹುಲಿಗಳ ಹಾಲು ಕುಡಿದು ಈ ಗಂಡನ ದೇಹ ನಿನ್ನ ಗುಂಡಿಗೆ ಎದುರು ಗಂಡ ನಾನಲ್ಲ.